ಇಲ್ಲ, ನಾನಿವಾಗ ಕಬಡ್ಡಿ ಆಡ್ತಿಲ್ಲ. ಯಾಕೆ, ಯಾಕೆ ಆಡ್ತಿಲ್ಲ? ಅದು ತೊಟ್ಕತೆ ಬಿಡ್ಬಿಡಿ, ನಿಮ್ ಗಂಡ ಯಾವಾಗ್ಲೂ ಬ್ಯುಸಿ ಇರ್ತಾರ? ಹಾಗೇನಿಲ್ಲ, ಯಾಕ ಕೇಳ್ತಿದ್ದೀರಾ? ಅದು ಎಕ್ಸಾಮ್ ಬರೆಯೋದಕ್ಕೆ ಅಂತ ನಿಮ್ ತಮ್ಮನ ಜೊತೆ ಬಂದ್ರಿ, ನಿಮ್ ಗಂಡನ ಜೊತೆ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಅವ್ರು ಬ್ಯುಸಿ ಇರ್ಬೇಕೇನೋ ಅಂತ ಕೇಳ್ದೆ ಅಷ್ಟೆ. ಯಾಕ್ ಬೇಜಾರಲ್ಲಿದ್ದೀರಾ? ಬಿಡಿ, ಎಲ್ರು ಮನೆ ದೋಸೆ ತೂತೆ ಅಲ್ವಾ? ಅಯ್ಯೋ, ಯಾಕೆ ಹಾಗೆ ಹೇಳ್ತೀರಾ? ಅದು ನಮ್ಮ ಯಜಮಾನ್ರಿಗೆ ನಾನು ಓದೋದು ಇಷ್ಟ ಇಲ್ಲ. ಅದನ್ನ ಬಿಟ್ಬಿಟ್ಟು ಮನೆಯಲ್ಲಿ ಕೂತ್ಕೋ, ಮಗು ನೋಡ್ಕೋ ಅಂತಾರೆ. ಎಲ್ಲ ಗಂಡಸರು ಹಾಗೇನೆ, ಆದರೆ ನೀವು ಅದೃಷ್ಟವಂತರು. ನನಗೆ ನೀನು ಕಬಡ್ಡಿ ಆಡೋದು ಇಷ್ಟ ಇಲ್ಲ. ನೀನು ಕಬಡ್ಡಿ ಆಡೋದ್ರಿಂದ ನನ್ನ ನೆಮ್ಮದಿ ಹಾಳಾಗಿದೆ, ನಮ್ಮ ಮನೆಯವ್ರ ನೆಮ್ಮದಿ ಹಾಳಾಗಿದೆ. ಏನ್ ಅದೃಷ್ಟನೋ ಏನೋ. ಏಯ್, ಯಾಕೋ ಹಂಗಂತೀಯಾ? ನೀನ್ ಇಷ್ಟೊಂದು ಆರಾಮಾಗಿದ್ಯಾ? ನಿನಗೆಲ್ಲ ಗೊತ್ತಾಗ್ಬೇಕು ನನ್ನ ಕಷ್ಟ. ಅದೆಲ್ಲ ಬಿಡು, ಸ್ವಾತಿ ಅಕ್ಕನ ಎಕ್ಸಾಮ್ ಬರೋಕೆ ಕರ್ಕೊಂಡು ಬಂದಿದ್ಯಾ? ಅಕ್ಕ ಎಕ್ಸಾಮ್ ಬರೀಲಿ, ಅದಾದ್ಮೇಲೆ ಊರೆಲ್ಲ ಒಂದು ರೌಂಡ್ ಹಾಕೋಣ, ರಾತ್ರಿ ಫುಲ್ ಪಾರ್ಟಿ ಮಾಡೋಣ, ಏನಂತ್ಯಾ? ಏ ಇಲ್ಲ ಕಣೋ, ನಾವಿವತ್ತು ಹೋಗ್ಲೇಬೇಕು. ಯಾಕೋ ಏನಾದೊಂದು ಹೇಳ್ತಾನೆ ಇರ್ತೀಯ, ಅವಾಗ ಅಕ್ಕ ಏನೋ ಹೇಳಕ್ ಬಂದ್ರು ಅಂದು ತರದೆ. ಇಲ್ಲ ಲಕ್ಕಿ, ಅಕ್ಕ ಎಕ್ಸಾಮ್ ಬರೋಕೆ ಬಂದಿರೋದು ಭಾವನೆ ಗೊತ್ತಿಲ್ಲ. ಹೌದಾ? ಹೌದು ಕಣೋ, ಗೊತ್ತಂದ್ರೆ ದೊಡ್ಡ ರಾಧಂತನೇ ಮಾಡಿಬಿಡ್ತಾರೆ. ಯಾಕೆ? ಭಾವಂಗ ಅಕ್ಕ ಓದೋದು ಎಕ್ಸಾಮ್ ಬರೋದು ಯಾವುದು ಇಷ್ಟ ಇಲ್ಲ ಕಣೋ. ಅದರಿಂದ ಅವ್ರಿಗೇನೋ ಸಮಸ್ಯೆ ಇರುತ್ತಲ್ಲ ಗಂಡಂದ್ರಿಗೆ. ಈಗೋ ಹೆಂಡತಿ ತನಗಿಂತ ಎಲ್ಲಿ ಮೇಲ್ ಬೆಳೆದ್ಬಿಡ್ತಾಳು ಅಂತ. ಅವ್ರಿಗೆ ಈಗೋ ಇದೆ ಅನ್ನೋ ಕಾರಣಕ್ಕೆ ಅವ್ರು ಕೆಟ್ಟವರಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಹಾಗಿದ್ರೆ ಅವ್ರನ್ನ ಒಪ್ಸೋದಕ್ ನೀವ್ ಪ್ರಯತ್ನ ಪಡ್ಬೋದಲ್ವಾ? ಅವ್ರು ಒಪ್ಲಬಹುದು. ತುಂಬಾ ಪ್ರಯತ್ನ ಪಟ್ಟೆ, ಆದ್ರೆ ನಿನ್ಗೆ ಯಾಕೆ ಓದು, ನಾನ್ ನೋಡ್ಕೊಂತೀನಿ ಅಂತ ಹೇಳ್ತಾರೆ. ಆದ್ರೂ ಅದ್ ನಿಜಾನೇ ಅಲ್ವಾ? ಇರ್ಬಹುದು, ಆದ್ರೆ ಓದ್ಬೇಕು ಅನ್ನೋದು ನನ್ ಕನಸು. ಮನೆಯಲ್ಲಿ ಗ್ರಾಜುಯೇಟ್ ಆಗಿರೋ ಹೆಣ್ಮಕ್ಳು ಯಾರೂ ಇಲ್ಲ, ನಾನ್ ಆಗ್ಬೇಕು ಅನ್ಕೊಂಡೆ. ನಾನ್ ಪಿ ಯು ಸಿ ಮುಗಿಸಿದ್ಮೇಲೆ ಮದ್ವೆ ಮಾಡ್ಬಿಟ್ರು, ಓದ್ಬೇಕು ಅನ್ಕೊಂಡೆ, ಆದ್ರೆ ನನ್ ಗಂಡ ಒಪ್ಲಿಲ್ಲ. ನಿಮಗ್ ಮದ್ವೆ ಆಗಿ ಎಷ್ಟ್ ವರ್ಷ ಆಯ್ತು? 3 ವರ್ಷ ಆಯ್ತು. ಓದ್ಬೇಕು ಅಂತ ತುಂಬಾ ಹಠ ಹಿಡ್ದೆ, ಒಂದ್ ಮಗು ಕೊಟ್ ಬಾಯಿ ಮುಚ್ಚಿದ್ರು. ಹಾಗಿದ್ರೆ ಮಗು ಆದ್ಮೇಲೂ ನಿಮ್ಗೆ ಓದ್ಬೇಕು ಅನ್ನೋ ಆಸೆ ತೀರಿಲ್ಲ ಅಂತ? ಓದೋದಕ್ಕೆ ಈ ಗಂಡ ಮಗು ಮದ್ವೆ ಅಂತ ಯಾಕೆ ಅಡ್ಡ ಆಗ್ಬೇಕು? ಇರ್ಬೋದು, ಆದ್ರೆ ಗಂಡನ ಗೊತ್ತಾಗದ ಹಾಗೆ ಕದ್ದು ಮುಚ್ಚಿ ಓದೋದು ತಪ್ಪಲ್ವಾ? ಇನ್ನೇನ್ ಮಾಡ್ಲಿ, ಡಿಗ್ರಿ ಓದ್ಬೇಕನ್ನೋದು ನನ್ನ ಆಸೆ. ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ